ಎಸ್ಐಟಿ ಅಧಿಕಾರಿಗಳು ಮಹಿಳೆ ಪುತ್ರನ ಆರೋಪಕ್ಕೆ ಉತ್ತರವನ್ನ ನೀಡಬೇಕಾಗಿದೆ ರೇವಣ್ಣ. ಜೊತೆಗೆ ಎಸ್ಐಟಿ ರಕ್ಷಣೆ ಮಾಡಿರುವಂತಹ ಮಹಿಳೆ ಹೇಳಿಕೆಗೂ ಉತ್ತರ ಕೊಡಬೇಕು. ನಾಲ್ಕೈದು ದಿನಗಳಿಂದ ಮಹಿಳೆಯನ್ನ ಎಲ್ಲಿ ಕೂಡಿ ಹಾಕಲಾಗಿತ್ತು, ಮಹಿಳೆಗೆ ಹಿಂಸೆ ನೀಡಲಾಯ್ತಾ, ಇದಕ್ಕೆ ಸಹಕರಿಸಿದವರು ಯಾರು ಅನ್ನುವಂತಹ ಪ್ರಶ್ನೆಯನ್ನ ಮಾಡಲಿದ್ದಾರೆ. ಕೋರ್ಟ್ಗೆ ಹಾಜರುಪಡಿಸುವ ಮುನ್ನವೇ ರೇವಣ್ಣ ಅವರ ವಿಚಾರಣೆ ನಡೆಯುತ್ತೆ. ಇವತ್ತು ಮತ್ತೊಮ್ಮೆ ರೇವಣ್ಣಗೆ ವೈದ್ಯಕೀಯ ತಪಾಸಣೆ ನಡೆಸುವಂತಹ ಸಾಧ್ಯತೆ ಇದೆ. ಕೋರಮಂಗಲ ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸಲಾಗುತ್ತೆ ಎಸ್ಐಟಿ ಅಧಿಕಾರಿಗಳಿಂದ. ಹೆಚ್ಚಿನ ವಿಚಾರಣೆಗಾಗಿ ಕಸ್ಟಡಿಗೆ ಮನವಿ ಮಾಡುವ ಸಾಧ್ಯತೆ ಸಹ ಇದೆ. ಇವತ್ತು ರೇವಣ್ಣ ಅವರಿಗೆ ವಿಚಾರಣೆಯನ್ನು ನಡೆಸಲಾಗುತ್ತೆ. ನಿನ್ನೆ ಸಹ ವಿಚಾರಣೆಯನ್ನ ನಡೆಸಿದ್ರು, ಸಮಂಜಸವಾದಂತಹ ಉತ್ತರವನ್ನ ನಿನ್ನೆ ಕೊಟ್ಟಿಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ನಿನ್ನೆ ಎಸ್ಐಟಿ ಅಧಿಕಾರಿಗಳು ರೇವಣ್ಣ ಅವರನ್ನ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಸಮಂಜಸವಾದಂತಹ ಉತ್ತರವನ್ನಂತೂ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಎವಿಡೆನ್ಸ್ ಗಳನ್ನ ಮುಂದಿಟ್ಟೆ ಸಮಂಜಸವಾದಂತಹ ಉತ್ತರಗಳನ್ನ ಪಡೆದುಕೊಳ್ತಾರ ಎಸ್ಐಟಿ ಅಧಿಕಾರಿಗಳು? ಖಂಡಿತ ಪ್ರಗತಿ, ಅತ್ಯಾಚಾರ ಮತ್ತೆ ಆರೋಪ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಎಸ್ಐಟಿ ತಂಡ ತನಿಖೆ ನಡೆಸ್ತಾ ಇರತಕ್ಕಂಥದ್ದು. ತನಿಖೆ ವೇಳೆ ಈಗ ಮಾಜಿ ಸಚಿವರಾಗಿರ್ತಕ್ಕಂಥ ಪ್ರಭಾವಿ ರಾಜಕಾರಣಿ ಆಗಿರ್ತಕ್ಕಂಥ ರೇವಣ್ಣ ಅವರನ್ನ ಬಂಧಿಸಿ ಸಿಐಡಿ ಕಚೇರಿಯಲ್ಲಿಟ್ಟು ಎಸ್ಐಟಿ ವಿಚಾರಣೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಉಣಸು ಕೆಆರ್ ನಗರದಲ್ಲಿ ದಾಖಲಾಗಿರ್ತಕ್ಕಂಥ ಕೇಸ್ ಸಂಬಂಧಿಸಿದಂತೆ 364, 365 ಮತ್ತೆ 363 ಹಾಕ್ಬೇಕಿತ್ತು, ಆದ್ರೆ ನಾನ್ ಬೇಲೇಬಲ್ ಸೆಕ್ಷನ್ ಅನ್ನ ಹಾಕಿರ್ತಕ್ಕಂಥದ್ದು. ಕೋರ್ಟ್ನಲ್ಲಿ ವಾದ ಮಾಡೋ ಸಂದರ್ಭದಲ್ಲೂ ಸಹ ಅವರ ಏನು ಇದು ಉದ್ದೇಶಪೂರ್ವಕವಾಗಿ ಆಗಿದ್ದಾರೆ, FIR ತರಾತುರಿಯಲ್ಲಿ ಮಾಡಿದ್ದಾರೆ. ಹೀಗಾಗಿ ರೇವಣ್ಣ ಅವರಿಗೆ ಬೇಲ್ ಕೊಡಬೇಕು ಅಂತೇಳಿ ಏನು ರೇವಣ್ಣ ಪರ ವಕೀಲರು ಕೂಡ ವಾದ ಮಾಡ್ತಾ ಇದ್ರು. ಈ ನಡುವೆ SIT ತಂಡ ಏನು ಸಂತ್ರಸ್ತ ಮಹಿಳೆ ಏನಿದೆ ಆಕೆಯನ್ನು ಈಗ ಸಂತ್ರಸ್ತ ಮಹಿಳೆಯನ್ನ ಕರೆತಂದಿರ್ತಕ್ಕಂಥದ್ದು, ನಂತರ 8 ಗಂಟೆ ನಂತರ CID ಕಚೇರಿಗೆ ಕರೆತರ್ತಾರೆ. ಅವರಿಂದ ಸಂಪೂರ್ಣವಾಗಿ ಮಾಹಿತಿ ತೆಗೆದುಕೊಳ್ತಾರೆ. ರೇವಣ್ಣ ಅವ್ರ ಮನೆ ಹೇಗೆ ಪರಿಚಯ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ, ಏನಾಗಿತ್ತು, ಮತ್ತೆ ಯಾವ ರೀತಿ ನಿಮ್ಗೇನಾದ್ರೂ ಬೆದರಿಕೆ ಹಾಕಿದ್ರ, ಅತ್ಯಾಚಾರ ಆರೋಪ ಹಿನ್ನೆಲೆಯಲ್ಲಿ ಬೆದರಿಕೆ ಹಾಕಿ ನೀವು ದೂರು ಕೊಡದಂತೆ ನಿಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಕಿಡ್ನಾಪ್ ಮಾಡಿ ಇಟ್ಟಿದ್ರ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಹಿಳೆಯಿಂದ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಳ್ತಾರೆ. ಆ ಹೇಳಿಕೆ, ಮಹಿಳೆ ಕೂಡ ಹೇಳಿಕೆ ಇವರ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ರೇವಣ್ಣ ಅವ್ರಿಗೆ ಬೇಲ್ ಆಗುತ್ತಾ ಅಥವಾ JC ಕಳಿಸ್ತಾರ ಅನ್ನೋದು ಕೂಡ ಸ್ಪಷ್ಟ ಆಗುತ್ತೆ. ಮುಖ್ಯವಾಗಿ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರ್ಪಡಿಸ್ತಾರೆ, ರೇವಣ್ಣ ಅವ್ರನ್ನ ಹಾಜರ್ಪಡಿಸಿ ಆ ಸಂದರ್ಭದಲ್ಲಿ ಇವರು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ರೇವಣ್ಣ ಅವರು ಯಾಕೆ ನಮ್ಮ ಕಸ್ಟಡಿಗೆ ಬೇಕು ಅಂತ ಹೇಳಿ SIT ಕೆಲವು ಅಂಶಗಳನ್ನ ತಿಳಿಸುತ್ತೆ. ಅದರಲ್ಲಿ ಆಕ್ಷೇಪಣೆಯಲ್ಲಿ ಇದೊಂದು ಕಿಡ್ನಾಪ್ ಪ್ರಕರಣ ಆಗಿರೋದ್ರಿಂದ ಮತ್ತೆ ಮಹಿಳೆಯನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ, ಅತ್ಯಾಚಾರ ನಡೆಸಿದ್ದಾರೆ, ಮತ್ತೆ ಅವರನ್ನ ಕೂಡಿಟ್ಟಿದ್ರು ಫಾರ್ಮ್ ಹೌಸ್ ಕಾಳೆನಲ್ಲಿ, ಆ ಫಾರ್ಮ್ ಹೌಸ್ ನಲ್ಲಿ ಅವರನ್ನ ಕೂಡಿಟ್ಟಿದ್ರು. ಆಪ್ತ ಸಹಾಯಕರಾಗಿರ್ತಕ್ಕಂಥ ಸತೀಶ್ ಬಾಬು ಮತ್ತೆ ರಾಜಶೇಖರ್ ಜೊತೆ ಈ ಮಹಿಳೆಯನ್ನ ಕರೆದುಕೊಂಡೋಗಿ ಅಲ್ಲಿ ಅತ್ಯಾಚಾರ ದೂರನ್ನ ಕೊಡ್ತಾರೆ ಅಂತ ಹೇಳಿ ಬೆದರಿಕೆ ಹಾಕಿ ಅವರನ್ನ ಅಲ್ಲಿ ಎದುರಿಸಿ ಅಲ್ಲಿ ಕೂಡಿಟ್ಟಿದ್ರು ಅನ್ನೋದ್ರ ಬಗ್ಗೆನೂ ಸಹ ಈಗ SIT ತಂಡ ಮಾಹಿತಿ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಮಹಿಳೆ ಈ ಕಂಪ್ಲೇಂಟ್ ನಲ್ಲಿ ಒಂದ್ ಕಡೆ ಮಗ ಆರೋಪ ಮಾಡ್ತಾನೆ, ನಮ್ಮ ತಾಯಿಯನ್ನ ಕರ್ಕೊಂಡೋಗಿ ಹೊರಗೆ ಕರ್ಕೊಂಡ್ಬರಲಿಲ್ಲ, 29ನೇ ತಾರೀಕು ಕರ್ಕೊಂಡೋದು, ಇದುವರೆಗೂ ಸಹ ಬಿಟ್ಟಿಲ್ಲ ಅಂತ ಹೇಳಿ ಕಿಡ್ನಾಪ್ ಪ್ರಕರಣ ಕೊಡ್ತಾನೆ. ನಂತರ ಇವತ್ತು ಮಹಿಳೆ ಕೊಡ್ತಕ್ಕಂಥ ಹೇಳಿಕೆ ಎಲ್ಲವನ್ನ ದಾಖಲಿಸಿ ನ್ಯಾಯಾಧೀಶ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಎಲ್ಲಾ ಆಕ್ಷೇಪಣೆಯನ್ನು ಕೊಟ್ಟು ಇವರು ಮತ್ತಷ್ಟು ವಿಚಾರಣೆಗೆ ಅವಶ್ಯಕತೆ ಇದೆ ರೇವಣ್ಣ ಅವರು, ಹೀಗಾಗಿ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಹೇಳಿ SIT ತಂಡ ಕೇಳೋ ಸಾಧ್ಯತೆ ಇದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಅವರನ್ನ JC ಕಳಿಸ್ಬೋದು, ಇಲ್ಲ ಕಸ್ಟಡಿಗೂ ಕೂಡ ಸಾಧ್ಯತೆ ಇದೆ. ಮಾಹಿತಿಗಾಗಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.